ನಾಳೆ ಪೂಜೆಗೆ ಬಟ್ಟೆನ ಬಾಸು ವಿಶಾಖಕ್ಕೆ ಹಾಕೊಂಡು ಬರ್ಬೇಕಂತೆ, ಅದಕ್ಕೆ ಇವತ್ತೇ ತಲುಪಿಸು ಅಂದರು. ಅಯ್ಯಯ್ಯೋ, ನಾನು ನಾಳೆ ಪೂಜೆಗೆ ಅಂತ ಅಳಿಯಂದ್ರಿಗೂ ಪಂಚೆ, ವಿಶಾಖನಿಗೆ ಸೀರೆ ಎಲ್ಲ ತಂದಿದ್ದೀನಲ್ಲಪ್ಪ. ಪೂರ್ಣ, ನಾವು ತಂದಿರೋ ಬಟ್ಟೆಗಳನ್ನ ನಾಳೆ ಅವರು ಉಡಕ್ಕಾಗತ್ತಾ? ಸಾವಿರಾರು ಜನ ಬಂದಿರ್ತಾರೆ, ದೊಡ್ಡ ಕಾರ್ಯಕ್ರಮ ಅವ್ರ ಮನೇಲಿ. ಅದಕ್ಕೆ ತಕ್ಕ ಬಟ್ಟೆಗಳನ್ನ ಅವ್ರು ಕೊಟ್ಟು ಕಳಿಸಿದ್ದಾರೆ. ನೋಡು ನೋಡು, ಈ ಸೀರೆ ನೋಡು, ಈ ಬಟ್ಟೆಗಳನ್ನ ನೋಡು, ನೀ ತಂದಿರೋ ಸೀರೆ ನೋಡು. ನಾಳೆ ಬೇಗ ಬರ್ಬೇಕಂತ. ನಿದ್ದೆ ಆಯ್ತಮ್ಮ? ಇವಾಗ ಸ್ವಲ್ಪ ಸಮಾಧಾನ ಆಗಿರ್ಬೇಕು ಅಲ್ವಾ? ರಾತ್ರಿ ಪೂಜೆಗೆ ಪ್ರಸಾದಕ್ಕೆ ಲಡ್ಡು ಮಾಡೋ, ನಾವು ಎಲ್ಲ ಸೇರ್ಕೊಂಡು ಮಾಡೋಣ. ರಾತ್ರಿ ಎಷ್ಟೊತ್ತಾಗುತ್ತೋ ಏನೋ. ಇದನ್ನ ನೀನಲ್ದೆ ಬೇರೆ ಯಾರು ಮಾಡೋಕ್ಕಾಗಲ್ಲ. ತುಂಬಾ ಮಡಿಯಿಂದ ಮಾಡ್ಬೇಕಲ್ವಾ, ಅದಕ್ಕೆ. ವಿಶಾಖ, ಈಗ ನೀರು ಕುಡಿಬಾರ್ದು ಪುಟ. ನೀನು ಪೂಜೆ ಎಲ್ಲ ಮುಗಿಯೋವರೆಗೂ ಎಂಜಾಯ್ ಮಾಡ್ಕೋಬಾರ್ದು. ನಿರಾಹಾರ ಉಪವಾಸ ಮಾಡ್ಬೇಕು ಅಂತ ಪುರೋಹಿತರು ಹೇಳಿದ್ರು, ಮರ್ತ್ಬಿಟ್ಟಿಯ ಪುಟ. ಬಾ. ಏನು ಯೋಚನೆ ಮಾಡಬೇಡಿಪ್ಪ, ಕೃಷ್ಣ ಏನು ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೋತಾನೆ. ನಾನಿವತ್ತು ಪ್ರಾರ್ಥನೆ ಮಾಡಿ ತುಪ್ಪದ ದೀಪ ಹಚ್ಚಿಟ್ಟಿದ್ದೀನಿ. ಆದಷ್ಟು ಬೇಗ ವಿಶಾಖ ಅವಳ ಜವಾಬ್ದಾರಿನ ಅರ್ಥ ಮಾಡ್ಕೋತಾಳೆ. ಇವತ್ತು ನಿರಾಹಾರ ಉಪವಾಸ ವ್ರತ ಆಗಬೇಕು. ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಅವತ್ತು ನಾಂದಿ ಶಾಸ್ತ್ರದಲ್ಲಿ ಮಾಡಿದ ಹಾಗೆ ಎಣ್ಣೆ, ಅರಿಶಿನ, ಹಾಲಿನ ಸ್ನಾನ ಆಗಬೇಕು. ಇದೆಲ್ಲ ವಿಶಾಖ ಮಾಡ್ತಾಳ ಕೋಸೆ? ಅವಳೇನಾದ್ರೂ ಹಾಗೆ ಮಾಡಲಿಲ್ಲ ಅಂದ್ರೆ ವ್ರತ ಭಂಗ ಆಗ್ಬಿಡುತ್ತೆ. ಪೂಜೆ ಯಾವ ಫಲನೂ ಸಿದ್ಧಿಸೋದಿಲ್ಲ. ಪೂಜೆನಲ್ಲಿ ಅಶುದ್ಧಿ ಆದ್ರೆ ನಾಳೆ ಅಳಿಯಂದ್ರು ಪಟ್ಟ ವಹಿಸ್ಕೊಂಡ್ಮೇಲೆ ಕೂಡ ಅವ್ರಿಗೆ, ಅವ್ರ ಮನೆಯವ್ರಿಗೆ ತುಂಬಾ ತೊಂದರೆ ಬಿಡುತ್ತೆ ಕೋಸೆ. ತುಂಬಾ ತೊಂದರೆ ಆಗ್ಬಿಡುತ್ತೆ. ಏನು ಕಿಸಿತಾ ಇದೆಯಾ? ಅಷ್ಟೊಂದು ಸಂತೋಷ ಆಗ್ತಿದ್ಯಾ? ನಿನಗೆ ನಗು ಬರ್ತಾ ಇಲ್ವಾ? ವಿಶ್ವ ಅಮೆರಿಕ ವಾಪಸ್ ತನಕ ನನಗೆ ನೆಮ್ಮದಿ ಇಲ್ಲ. ಅವನು ಅಷ್ಟು ಜಂಬದಿಂದ ಪೋಸ್ ಕೊಡೋದನ್ನ ನೋಡ್ಕೊಂಡು ನನಗೆ ನಗಕ್ಕಾಗಲ್ಲ. ನೀನ್ ವಿಷಯ ನೋಡ್ಬೇಡ, ಮತ್ತೆ ವಿಶಾಖ ನೋಡು. ಅವಳ ಕೈಯಲ್ಲಿ ಈ ವ್ರತ ಎಲ್ಲ ಮಾಡಕ್ಕಾಗಲ್ಲ. ಆದ್ರಿಂದ ಪೂಜೆ ಕೆಡುತ್ತೆ, ವಿಷುಗೆ ಕೇಡಾಗುತ್ತೆ. ಆಮೇಲೆ ಅವನಾಗೆ ಅವನು ಬಂದು ಆ ಪಟ್ಟನ ನಿನಗೆ ಕೊಡ್ತಾನೆ. ಅಪ್ಪ, ನೀವು ನನಗೆ ವಹಿಸಿರೋ ಜವಾಬ್ದಾರಿನ ಸಂತೋಷದಿಂದ ಒಪ್ಕೊಂಡು ನಿಭಾಯಿಸ್ತೀನಿ. ಇವತ್ತು ಅದಕ್ಕಾಗಿ ಸಂಕಲ್ಪ ಮಾಡಿ ಶ್ರದ್ಧೆಯಿಂದ ಪೂಜೆ ಮಾಡ್ತೀನಿ. ಯಾವುದೇ ಅಡ್ಡಿ ಆತಂಕ ಬರದೇ ಇರೋ ಥರ ಯಶಸ್ವಿ ಆಗಲಿ ಅಂತ ನನಗೆ ಆಶೀರ್ವಾದ ಮಾಡಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಂದರೆ ಆಗ್ಬಾರ್ದು. ನಿನ್ನ ಆದೇಶದ ಪ್ರಕಾರ ನನಗೆ ತಾಳಿ ಕಟ್ಟಿದವರು. ಅವ್ರ ಜೊತೆ ಪೂಜೆ ಕೂತ್ಕೊಳ್ಳೋ ಅದೃಷ್ಟ ನನಗಿಲ್ದೇ ಹೋದ್ರು ನನಗೇನು ಬೇಜಾರಿಲ್ಲ. ಆದ್ರೆ ಹೆಂಡತಿಯಾಗಿ ಯಾವ್ಯಾವ ವ್ರತನ ಕೈಬೇಕಿತ್ತೋ ಅದೆಲ್ಲಾನು ಮಾಡ್ತೀನಿ. ಇವತ್ತು ನಿರಾಹಾರ ಉಪವಾಸ ಮಾಡ್ತೀನಿ. ಒಂದು ತೊಟ್ಟು ನೀರು ಕುಡಿಯಲ್ಲ.